ಹೀಗೆ ಇರಬೇಕು ಅನ್ಸುತ್ತೆ. ಆದರೆ ಮಸ್ತಿ ನನಗೆ ಯಾಕೋ ತುಂಬ ಭಯ ಆಗ್ತಿದೆ. ಭಯ ಯಾಕೆ? ಅಪ್ಪ ಚಿಕ್ಕಪ್ಪಂಗೆ ನಮ್ಮ ಪ್ರೀತಿ ವಿಷಯ ಗೊತ್ತಾಗಿದೆ. ಇತಿಹಾಸದಲ್ಲೇ ನನ್ನ ಮನೆ ಹೊಸಲು ತುಳಿದು ಒಳಗೆ ಬಂದು ನನ್ನ ಎದುರು ನಿಂತು ಮಾತಾಡಿದವರು ಈ ಭೂಮಿಯಲ್ಲಿ ಹುಟ್ಟಿರ್ಲಿಲ್ಲ. ಯಾರ್ದೋ ಹಾದರು ಕುಟ್ಟಿ ಬೀದಿಲಿ ಬಿದ್ದಿದ್ದವನ್ನ ಸಾಕಬೇಡ ಅಂತ ಆ ನಾಯಿಗೆ ಅವತ್ತೇ ಹೇಳಿದ್ದೆ. ಬೇರೆ ಯಾವನ್ನ ಈ ಮಾತನ್ನಾಡಿದ್ರೆ ಮಸ್ತಿ ನೀನು ಇವಳಪ್ಪ ಅಂತ ಬಿಡ್ತಾ ಇದ್ದೀನಿ. ಹೇಯ್, ಇವಳು ನನ್ನವಳು. ಈ ಮಾಸ್ತಿ ಆಸ್ತಿ. ನಾಳೆ ಬೆಳಿಗ್ಗೆ ಸೂರ್ಯ ನೆತ್ತಿಗಿರಕ್ಕಿನ ಮುಂಚೆ ಇವಳು ಕಾಲಲ್ಲಿ ಉಂಗುರ, ಕೈಯಲ್ಲಿ ಬಳೆ, ನೆತ್ತಿ ಮೇಲೆ ಬೊಟ್ಟು ತೋಡಿಸಿ ನನ್ನ ಮನೆ ತುಂಬಿಸ್ಕೋತಾ ಇದ್ದೀನಿ. ಮಗಳಿಗೆ ಗಂಡ ಆದವನ್ನ ಕಾಲು ತೊಳೆದು ಮನೆ ತುಂಬಿಸ್ಕೊಳ್ಳೋದು ನಿಮ್ಮ ಸಂಪ್ರದಾಯ ಮಾತ್ರ ಆಗಿರಬೇಕು. ತಾಕತ್ತಿದೆ ಅಂತ ತಾಳಿ ಕಟ್ಟೋದನ್ನ ತಡೆಯಕ್ಕೆ ಯಾವನ ಬಂದ್ರೆ ತಾತ ಅಂತ ಕರ್ಸ್ಕೊಳ್ಳೋನು ನೀನಲ್ಲ, ನಿನ್ನ ಸಮಾಧಿ. ಏನು ಮಾಡಬೇಡಿ ಅಪ್ಪ. ಅಪ್ಪ ಪ್ಲೀಸ್ ಅಪ್ಪ. ಅಪ್ಪ ಅವಳು ಈ ಮನೆ ಮಗಳು. ಅವಳು ಚೆನ್ನಾಗಿರ್ಬೇಕು. ನಾಳೆ ನನ್ನವಳು ಹಸೆ ಮನೆಗೆ ನಗನಗ್ತಾ ಬರ್ಬೇಕಷ್ಟೇನೆ. ಅಕಸ್ಮಾತ್ ಬೆಳ್ಳಿ ತರ ಇರೋ ಇವಳು ಮೈ ಮೇಲೆ ಒಂದೇ ಒಂದು ಸಣ್ಣ ಕಪ್ಪು ಗೆರೆ ಬಿದ್ದಿದ್ರು ನಿನ್ನ ಅತ್ತಿಗೆ ಮೈ ಮೇಲಿರೋ ತಾಳಿ ಮೂಲೆ ಮನೆ ಪೆಟ್ಟಿಗೆ ಕಾಯ್ಬೇಕಾಗತ್ತೆ. ಹುಷಾರ್. ಈಗ ಅವಳು ಅವನ ಹತ್ರ ಹೋಗ್ತಾಳೆ. ಅಲ್ಲಿಂದ ಅವರಿಬ್ರು ನೇರವಾಗಿ ಸ್ಮಶಾನಕ್ಕೆ ಹೋಗ್ಬೇಕು. ಒಂದು ಹುಡುಗ ಇನ್ನೊಂದು ಹುಡುಗಿ ಹೊಸ ಬಾಳಿನ ಹೊಸಿಲಲಿ ನಿಂತರು. ಅವಳು ವಧುವಾದಳು, ಅವನು ವರನಾದನು. ಮನಗಳ ಮದುವೆಗೆ ಭೂಮಿಯ ಮಂಟಪ ಆಗಸ ಚಪ್ಪರ. ಜನುಮದ ಜೋಡಿಗೆ ಒಂದಾಗೋ ಸಂಭ್ರಮದಲ್ಲಿ ಪ್ರೀತಿಸೋ ಮುಗ್ಧರು. ದ್ವೇಷ ನಗಾರೋ ಜನರ ಸಂಚಿಗೆ ಬಿದ್ದರು. ಇಲ್ಲೊಂದು ಕಥೆಯುಂಟು, ಎಲ್ಲೊಂದು ವ್ಯಥೆಯುಂಟು.
ಎಲ್ಲಿ ನನಗೆ ಮದುವೆ ಆಗಿ ಮಕ್ಕಳಾದ್ರೆ ನಿನ್ನ ಮೇಲೆ ಪ್ರೀತಿ ಕಮ್ಮಿ ಆಗುತ್ತೋ ಅಂತ ಇಷ್ಟು ವರ್ಷ ಒಂಟಿಯಾಗಿ ಬದುಕಿದೆ. ಹೆತ್ತ ತಂದೆ ತಾಯಿ ಕಣ್ಣಲ್ಲಿ ಕಣ್ಣೀರು ಬರ್ಸೋ ನಿನ್ನಂತ ಮಕ್ಕಳು ಬದುಕಿರಬಾರ್ದು. ಮಾಸ್ತಿ, ನನ್ನ ಕತೆ ಮುಗೀತು. ನಿನ್ನಿಂದ ತುಂಬ ದೂರ ದೂರ ಹೋಗ್ತಿದ್ದೀನಿ. ಆದ್ರೆ ನೀನ್ ಚೆನ್ನಾಗಿರ್ಬೇಕು ಯಾವಾಗಲೂ. ಮಾಸ್ತಿ, ಒಂದೇ ಒಂದು ಮಾತು ನಡೆಸ್ಕೊಡ್ತೀಯ? ಅಪ್ಪ ಚಿಕ್ಕಪ್ಪ ನನ್ನ ಹೆತ್ತೋರು, ಅವ್ರ ಮೇಲೆ ದ್ವೇಷ ಸಾಧಿಸ್ಬೇಡ. ಭವ್ಯ, ನನ್ ಬಿಟ್ಟು ದೂರ ದೂರ ಹೊಟ್ಟೋಗ್ತೀಯಾ? ಸಾವು ಕೂಡ ನನ್ನ ನಿನ್ನ